ಮಧುಮಯ ಲೀಲೆ ಎನ್ನ ಮನ ಮಂದಿರದಿ ಎನ್ನ ಮನ ಮಂದಿರದಿ ಓಹೋ ಗಿಲ್ಲೆಗಳ ಕಿಲಿಗಾನ ನವಿಲಿನ ನಾಟ್ಯದ ಕಲರವ ಮೋಹನ ಗಿಲ್ಲೆಗಳ ಕಿಲಿಗಾನ ನವಿಲಿನ ನಾಟ್ಯದ ಕಲರವ ಮೋಹನ ತರೆಗೆ ಸ್ವರ್ಗವೇ ಇಳಿದು ಬಂದಿದೆ ತರೆಗೆ ಸ್ವರ್ಗವೇ ಇಳಿದು ಬಂದಿದೆ ಪ್ರಣಯದ ಸರಿಗಮ ಆಡುತ್ತ ಬಾರನಿ ಪ್ರಣಯದ ಸರಿಗಮ ಆಡುತ್ತ ಬಾರನಿ ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಮನ ಮಂದಿರದಿ ಮನ ಮಂದಿರದಿ ಮಾಟಕ್ಕೆ ಆ ಬೆರಗಾದನೆ ಅಪ್ಸರೆ ನಾಚಿಪ ಮೋಹಕ ಮೈಯ ಮಾಟಕ್ಕೆ ಆ ಬೆರಗಾದನೆ ಯುಗ ಯುಗ ಹಳಿಸದ ಈ ಅನುಬಂಧ ಯುಗ ಯುಗ ಹಳಿಸದ ಈ ಅನುಬಂಧ ಮೋಹಕನಗೆ ಬೀರಿ ನಲಿಯುತ್ತ ಬಾರನಿ ಮೋಹಕನಗೆ ಬೀರಿ ನಲಿಯುತ್ತ ಬಾರನಿ ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಮನ ಮಂದಿರದಿ ಪದ್ಮ ಪದ್ಮ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅಳುತ್ತಿದ್ದ ನಿನ್ನ ಮುಖವು ಅದೇಕೆ ಈ ದಿನ ಹೇಮಂತ ಋತುವಿನ ತಾವರೆಯಂತೆ ಹಿಂದೆ ಕಿತ್ತಿರುವುದು ಎಂದು ನನಗೊಂದು ಸ್ವಪ್ನ. ಅದು ಅಶುಭದ ಸೂಚಕ. ಆ ಅಶುಭ ಸೂಚನೆಗಾಗಿ ವೀರರಮಣಿಯರು ಎಂದೆಂದೂ ಹಿಂದೆಗೆಯಬಾರದು. ಹಿಂದೆಗೆಯಲಿಲ್ಲ, ಆದ ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಬೇಕೆ? ನೆನೆದರ ಕಿರುಪತ್ತಿಯಲ್ಲಿ ಪಾತಕವನ್ನು ಪಡೆಗಟ್ಟುವುದು ಕಷ್ಟವಾ ಚಂದ್ರಮನಿಗೆ? ಚಂದ್ರಮನಂತೆ ಸೆರೆಸಿ ಹೊರತಿರುವುದಾ ಆ ಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ನಿಮ್ಮಪ್ಪ ದಕ್ಷ ಬ್ರಹ್ಮ ಬರುವಿಕೆ ಮುಂಬೆಳಕು. ಬಾ ಪದ್ಮ. ಪದ್ಮ ಸ್ವಾಮಿ. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಏಕೆ ಮಗಳೇ? ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಅಳುವ ವೇದಿಕೆ ಅದಕ್ಕೆ
ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನರಂಗದ ಬೀಡು. ಕಳೆಗುಂದಿದ ನಿಂದು ಆ ಶೀತ ಕಿರಣಗಳಾಯಿತೆನ್ನಯ ಶಾಪ. ಹಾಗಾದರೆ ಆ ನನ್ನ ಸಹೋದರಿಯಾದ ರೋಹಿಣಿಯ ಗತಿಯೇನು ಅಪ್ಪಾಜಿ? ಗತಿಗೆಟ್ಟಿ ನಿಂತಿರುವ ಗಂಡನ ಪಕ್ಕದಲ್ಲಿಲ್ಲವೇ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ, ಈ ಎರಡೂ ಎಡೆ ಮಾಡಿ ತಿನ್ನಿಸಿದ ಕಷ್ಟವನ್ನು ಆ ದ್ರೋಹಿ ಚಂದ್ರಮಗೆ. ಕಷ್ಟಕ್ಕೆ ಕ್ಷಮೆ ಇಲ್ಲವೇ ದಕ್ಷದೇವ? ಇಲ್ಲ ಇಲ್ಲ, ಮೇರು ಗಿರಿಗಳು ಕೀಳಾಗಿ ಗದಿಸಿ ಕೀಳಾಗಿ ಉಳಿದರು. ಸಪ್ತ ಸಾಗರಗಳಿಂದು ಏಕಕಾಲದಲ್ಲಿಯೇ ಬಚ್ಚಿದರು. ಬ್ರಹ್ಮ, ವಿಷ್ಣು, ರುದ್ರಾದಿ ದೇವತೆಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ನೀನಿಂದು ಕುಶಲವೇ? ಕ್ಷೇಮವಾಗಿದ್ದೇನು. ದಕ್ಷ ಪ್ರಜಾಪತಿಯ ಆಶೀರ್ವಾದ ಬಲದಿಂದ ಹೊಟ್ಟು ದೇವ. ಬಾಬು ಮಗನೇ, ಬಾಬು. ನಾನಿನ್ನು ಬರಲೇ? ಪಡಗಟ್ಟಲಾರೆ ಪಿತನಾಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು, ಆಶೀರ್ವಾದ ಮಸ್ತು. ನೀನೇಕೆ ಹೋಗುತ್ತಿರುವೆ? ಅಪ್ಪಾಜಿ ಬಳಿ ಹೋದರೆ ತಪ್ಪೆ? ಬಾರೇ ಚಂದ ಮನ ಚಂದ ಬಾರೇ ಚೆಲುವೆ. ಮಧುರ ಮಂದಾರ ಮೋಹಿನಿಯೇ. ನಾರಿ ಶೃಂಗಾರವಾಗಿಯೇ ಮಧುರ ಮಂದಾರ ಮೋಹಿನಿಯೇ. ಲಲಿತ ಸುಂದರ ರಮಣೀಯೇ. ಲಲಿತ ಸುಂದರ ರಮಣೀಯೇ. ಪರಾಗವ ಬೀರು ಸರಾಗವ ತೋರು, ಪರಾಗವ ಬೀರು ಸರಾಗವ ತೋರು. ವನರಾಣಿ ಕಲವಾಣಿ ಚಿಂತಾಮಣಿ. ಸ್ವಾಮಿ, ಕೋಪವೇ? ಮತ್ತೆ ಇಲ್ಲವೇ? ಕೋಪ ಬೇಡ. ಬಾರೇ ನಿನ್ನೊಲವು ನಲಿವು. ಮೌನವಿನ್ನೇಕೆ ಓರಮಣಿ, ಮನವ ಸೋತೇನು ಲಾಲಿಸುವಿ. ಪದ್ಮ ಮೌನವಿನ್ನೇಕೆ ಓರಮಣಿ, ಮನವ ಸೋತೇನು ಲಾಲಿಸುವಿ. ಒಲಿದು ಬಾರೆ ಸುಮವೇಣಿ, ಒಲಿದು ಬಾರೆ ಸುಮವೇಣಿ. ಪರಾಗವ ಬೀರು ಸರಾಗವ ತೋರು, ಪರಾಗವ ಬೀರು ಸರಾಗವ ತೋರು. ವನರಾಣಿ ಕಲವಾಣಿ ಚಿಂತಾಮಣಿ. ಸ್ವಾಮಿ, ಬಾರೇ ನಲಿವು ಮನ ಕಂದ, ನಿನ್ನಂದ ಚಂದ ಮನ ಕಂದ. ಬಾರೇ ಚೆಲುವೆ. ಸುಂದರ ಲೋಕದ ಸೌಂದರ್ಯ ದೇವರು ಒಲಿದು ನೀಡಾರ.
ಬಳಿಗೇರಿ ಬರಲಿ ನಾಡು ರಾಗದಲ್ಲಿ ಎಂತ ಸುಖವಿದೆ. ನಾಡು ರಾಗದಲ್ಲಿ ಎಂತ ಸುಖವಿದೆ. ಒಂದೇ ಜೀವ ಎರಡು ದೇಹ ಎಂದು ಸುಂದರ ಲೋಕದ ಸೌಂದರ್ಯದಿ ನಿರ್ಧಾರ ನಿರ್ಮನವಾದಿ ಸೇರ ನಿರ್ಮನವಾ ಸೇರ. ಎಲ್ಲೋ ಇರುವೆಯು ನೀನು, ಎಲ್ಲೋ ಇರುವೆನು ನಾನು, ನಮ್ಮಿಬ್ಬರ ನಡುವಿನಲ್ಲಿ ವಿಳಿಯೇಗೋ ಬಂದೆನು. ಮಾತಿನ ಅಲ್ಲ ಒಲವಿನ ಚಂದ ಹೇಗೆ ಹೇಳಲಿ, ಮಾತಿನ ಅಲ್ಲ ಒಲವಿನ ಚಂದ ಹೇಗೆ ಹೇಳಲಿ, ಆಸವಿ ನೆನಪುಗಳಾನು ಮನಸ್ಸವಿಸು ಹೇಗೆ ಮಾಡಲಿ. ಮರಿಬೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ, ಮರಿಬೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ. ನಿನ್ನ ಅಂದದ ನಗುವನ್ನು ಚೆಲ್ಲುತ್ತ ಬಂದು ಮೊದಗೊಳಿಸು ಬೇಗ ನೀನನ್ನ, ಮರಿಬೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ, ಮರಿಬೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ. ಜನಕನ ದಕ್ಷದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯ ಚಂದ್ರಮನಿಗೆ ಶಾಪವನಿತ್ತು. ಸುದ್ದಿಯ ಬೇಡಿಕೆಯನ್ನು ನಿರಾಕರಿಸಿರುವರು. ನನ್ನ ಪತಿಗಾದ ಮಂಗಳವನ್ನು ಯಾರಲ್ಲಿ ಕುರಿತು ಹೇಳಲಿ, ಅವರೆಲ್ಲ ಅವರೆಲ್ಲ ಚಂದ್ರಲೋಕದಲ್ಲಿ. ಆಗಾದ ಹೆಸರು ಕೇಳಿ ಬರುತ್ತಿರುವುದು ಅದೇ ಅದೇ ನನ್ನ ಪತಿಗಾದ ಮಂಗಳವನ ಕುರಿತು ಹಾಡುತ್ತಿರುವ ದಿನಸ್ವರ. ಚಂದ್ರಭ ಸ್ವಾಮಿ ಪ್ರಾಣೇಶ್ವರ. ವನಿತಾ ಪ್ರೇಮ ಮನಕ್ಕೆ ಹಿತ ರೋಹಿಣ ವನಿತಾ ಪ್ರೇಮ ಮನಕ್ಕೆ ಹಿತವು ಮದನನ ಸರಸವು ಮದನನ ಶಿರವಿದೋ ವನಿತಾ ಪ್ರೇಮ ರೋಹಿಣ ತನುವಿನ ಚೆಲುವು ನರಕಯಾತನೆ ರೋಹಿಣ ತನುವಿನ ಚೆಲುವು ನರಕಯಾತನೆ ಕೇಶರಾಶಿಯು ಯಮನ ಪಾಶವು ಕೇಶರಾಶಿಯು ಯಮನ ಪಾಶವು ಬಳಚೆ ನೀರಿನ ಮಲಿನದ ಬೀಡು ರೋಹಿಣ ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿಯು ಬಯಲಿನ ಬಾಳು
ಬಾಳಲ್ಲಿನ ಸುಳಿಯು ಬಯಲಿನ ಬಾಳು ವನಿತಾ ಪ್ರೇಮ ರೋಹಿಣ ಸಕಲ ಗ್ರಹ ರಾಶಿ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯರ ಶಿರೋಭೂಷಿತರಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ಪರಿಭವ. ನನ್ನ ಧರ್ಮ ಪತ್ನಿ ಸೌಭಾಗ್ಯ ದೇವಿ, ಆ ನಕ್ಷತ್ರ ಮಂಡಲದ ರಾಣಿ, ಆ ರೋಹಿಣ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ, ನನಗೆ ಅಮಂಗಳ, ನನಗೆ ಮಂಗಳ. ನವ ಬ್ರಹ್ಮರ ಅಧಿನಾಯಕ, ಬ್ರಹ್ಮಾಂಡಗಳ ಪೂಜ್ಯ ದೈವನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ, ನನಗೆ ಅಮಂಗಳ. ನಿಮ್ಮ ಅಮ್ಮಂಗಳಕ್ಕೆ ನೆನಪಿತನಲ್ಲ ಕಾರಣ. ನಿಮ್ಮ ಅಮ್ಮಂಗಳದ ದೋಷವನ್ನು ತಲೆ ಮೇಲೆ ಹೊತ್ತ ಮೆರೆಯುತ್ತಿರುವ ದೌರ್ಭಾಗ್ಯಳ ಸ್ವಾಮಿ ನಾನು. ನನ್ನ ಅಮಂಗಳದ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡ್ತಿರು ನೀನು ಯಾರು? ಏಕೆ ನಿಮಗೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ರೋಹಿಣಾಪಿತ ದಕ್ಷ ದೇವ. ಅಯ್ಯೋ, ಸುರಂಗದವರ ಹೊಮ್ಮವ ಅಗ್ನಿ ಜ್ವಾಲೆಯಂತೆ ನೀಡು ನೋಡ್ತಿದ್ದ ನಿಮಗಾಯ್ತೆ ದುರ್ದೋಷ ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡ್ತಿದ್ದ ದಶ ದಿಕ್ಕುಗಳು. ಅದೇ ಅದೇ ಆ ರೋಹಿಣಾಪಿತ ದಕ್ಷ ದೇವನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನನ್ನ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡ್ತಿರು ನೀನು ಯಾರು? ವೈಶಾಖವೋ ಅಥವಾ ಧೂಮದೇವಿಯೋ? ನಾನೇ ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸುವ ಧೂಮದೇವಿ, ಈ ಚಂದ್ರಮ ಧರ್ಮಪತ್ನಿ, ಈ ಚಂದ್ರಮ ಧರ್ಮಪತ್ನಿ ರೋಹಿಣಿ ನಾನು ಸ್ವಾಮಿ, ರೋಹಿಣಿ ನಾನು. ರೋಹಿಣ ರೋಹಿಣ ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಶ್ರೀಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಆ ದೇವಗುರುವಾದ ಅಂಗಿರಸನ ಸಹಿತ ವಾಚಕದಿಂದ ಅಭಿಷೇಕಿಸಲ್ಪಟ್ಟ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದು ನನಗೆ ಕೀ ಪರಿಭವ, ನನಗೆ ಕೀ ಪರಿಭವ. ಚಂದ್ರಮ್ಮ, ಇದಕ್ಕೆಲ್ಲ ನಾನೇ ಕಾರಣ. ಹುಟ್ಟುವಾಗ ಆ ವಿಧಿಯು ನನಗೇಕೆ ಇಂತಹ ರೂಪವನ್ನು ಸೃಷ್ಟಿ ಮಾಡಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಯಿತು ಸ್ವಾಮಿ. ಪ್ರೇಮ ಪ್ರೇಮ ಹಾಳು ಪ್ರೇಮವೇ ಪ್ರೇಮ. ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಹುಟ್ಟಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದನಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥ ಪಡಿಸುವ ಆ ಸುಂದರ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ನಾನೀಗ ನಿನ್ನ ಪ್ರೇಮನಾಥನಲ್ಲ. ಹಾಗಾದರೆ ಮತ್ತಾರು? ನಾನು ಓರ್ವಹನ. ಇಲ್ಲ ಸ್ವಾಮಿ, ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರೆಂಬೆಗಳುಂಟು ವೃಕ್ಷಗಳ ಪ್ರೇಮ, ಆ ಕಮಲಗಳುಂಟು ಸೂರ್ಯನ ಪ್ರೇಮ. ನಮಗೆಲ್ಲವೇ ಚಂದ್ರಮ್ಮ, ನಮಗೆಲ್ಲವೇ ದಾಂಪತ್ಯ ಪ್ರೇಮ. ಪ್ರೇಮ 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 ಹಾಳು ಪ್ರೇಮವೇ ಪ್ರೇಮ. ಮರುಗಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳಿಂದ ಹಾಳಾದಿರಿ ಸುರದ ಗಂಧರ್ವ ಕೋಟಿಗಳು.
ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೇ ಆಳು ಜನ್ಮ. ನಿನ್ನ ಕೋಮಲ ಶರೀರವು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗಡ್ಡೆ ಮಧ್ಯದಲ್ಲಿ ಸಿಕ್ಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಕ್ಷಕನಂತೆ ಅವರ ಯೌವನವು ಹಾಳಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಶಗಟ್ಟಿ ಅಂಬಲಿಸುವ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನುನಿಯ ಶರೀರವು ಮಾಂಸಖಂಡಗಳ ಮನೆಯಾಗಿರುವುದು. ಮಾನುನಿಯ ಕುಚಿಗಳು ಮರಳು ಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡು ಕೇಶರಾಶಿಯೇ ಯಮನ ಪಾಶವೊಂದರಿಯದೆ ಬಾಳುವ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಕ್ಕಿದ ನರಿಯ ನಾಲಿಗೆ ಅಂತ ಹಾಳಾಗುವರು. ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಸೆರೆಗೊಡ್ಡು ಬೇಡುವೆನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಸೆರಗಿನ ಮನೆಯಲ್ಲ ಅದೊಂದು ಮೃತ್ಯುದೇವಿಯ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವತೆ. ದಾರಿಯನ್ನು ಬಿಡು. ಆ ಪರಮೇಶ್ವರನಲ್ಲಿ ಶರಹುಡ್ಡಿ ಅವರಲ್ಲಿ ಬೇಡುವೆನು. ಅವನೋರ್ವನೇ ನನ್ನ ಪ್ರೇಮದ ಮೃತ್ಯುಂಜಯ. ದಾರಿಯನ್ನು ಬಿಡು. ಪರಮೇಶ್ವರನಲ್ಲಿ ಸಂಧಿಸಿ ನಂತರ ನಿನ್ನನ್ನು ಸಂಧಿಸುವೆನು. ಹೇ ಜಗದೀಶ್ವರ, ಪರಮೇಶ್ವರ, ಇಗೋ ನಿನ್ನ ಸನ್ನಿಧಿಗೆ ಬರುತ್ತಿರುವೆನು ತಂದೆ, ನಿನ್ನ ಸನ್ನಿಧಿಗೆ ಬರುತ್ತಿರುವೆನು. ನಮೋ ಎಂದು ನಮಿಸುವನು ನಾಗಭೂಷಣನಿಗೆ. ನಲ್ಲ ದೇವಿ, ನೋಡಿದೆಯ ನಲಿದಾಡಿ ನಮಿಸುತ್ತಿರುವುದ ನಲ್ಲ ರಾಜಹಂಸಿನಿ ತನ್ನ ನಲ್ಲ ದೇವನಿಗೆ ಹಾ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನೆಲ್ಲ ಅನುಭವಿಸಿರುವ ಆ ರಾಜಹಂಸನೆಯ ಭಾಗ್ಯವೇ ಭಾಗ್ಯವಲ್ಲವೇ ಪರೇಶ? ಹತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ಬಂಡಾದ ತಂಪನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಇದೊಂದು ಈ ವಿಶ್ವ ಜಗತ್ತಿಗೆ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಓಂಕಾರನಾದ ಭಕ್ತಿಯಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಬಯಸಕ್ಕಾಗಿ ನಾನು ಕೂಡ ಅಮರದೇವಿಯಾಗಿ ಹೋದೆ. ಮೆಚ್ಚಿದೆನು ನಿನ್ನ ಭಕ್ತಿಗಾಗಿ ಮನಸಾರೆ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರಾದಿಯ ದಶಮುಖದಿಂದ ಚಂಡಮಾರುತನೆಂಬ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಆ ಮೋಡಗಳ ಮಧ್ಯದಲ್ಲಿ ಕವಿಸುವ ಮಿಂಚುಗಳಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರವಾಗಿ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರ ಹನಿಗಳನ್ನು ಮೇಲಕ್ಕೆ ಸೇಯುತ್ತಿರುವ ಆ ನೀರಾನೆಗಳನ್ನು ನೋಡು. ದೇವ, ಆ ಮಾನಸ ಸೌರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಠದ ಸೊಬಗನ್ನೇ ದಿಟ್ಟಿಸಿರುವುದು. ಅದಿರಲಿ ದೇವ, ನೀವೇಕೆಂದು ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ಹೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದು, ಗುರುಲಿಂಗ ಜಂಗಮನು ನೀನೆಂದು, ಗುರುತರ ಭಸ್ಮ ರುದ್ರಾಕ್ಷಿ ಮಾಲಭೂಷಿತನಾಗಿ ಪರಮೇಶ್ವರ ದೇವಿ, ಬರಗಾವೆ ಶೋಭಿಸುತ್ತೇನಾ, ಬರಗಾವೆ ಶೋಭಿಸುತ್ತೇನಾ, ಬರಗಾವೆ ಶೋಭಿಸುತ್ತೇನಾ,
ಭುವನೇಶ್ವರಿ, ಪ್ರಾಣೇಶ್ವರ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವ ಶಿವಭಕ್ತಿಯಾದೆ. ಭಕ್ತಿಯಿಂದ ಬಂದಿತಿ ಭಾಗ್ಯ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವಿಗಳಿಗೆ ಹೊತ್ತು ಅನಂತ ರೂಪಾಕಾರನಾಗಿ ಕಾಣುತ್ತಿರುವೆ. ನಿನ್ನ ನಿಜ ನೆಲೆಯನ್ನು ಕಂಡವರಾರು ಪರೇಶ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಲಾಗಿ ನನ್ನನ್ನು ಭಜಿಸಲು ನಾನಿತ್ತೇ ನಿನಗೊಂದು ಸುಂದರವಾದ ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗ್ಗೆ ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು. ಆ ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ ರಾಜೇಶ್ವರಿ. ರಾಜಿಪ ಗೌರಿ ಬಾಸುರೆ ಚೌರಿ ಸೋದರಿ, ರಾಜಿಪ ಗೌರಿ ಬಾಸುರೆ ಚೌರಿ ಸೋದರಿ. ಸೂರ್ಯ ಚಂದ್ರಸೆ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರಸೆ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರಸೆ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರಸೆ ಕಾಂತಿ ಶಾಂತಳೆ ನೋಡು ಎನ್ನಯ. ಮುಖ್ಯಮಣಿ ಗುಣ ಸತಿಯುತೆ ರಾಜಿಪ ಗೌರಿ ಬಾಸುರೆ ಚೌರಿ ಸೋದರಿ. ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ. ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ. ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ. ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ.
ಶೌರಿ ಸೋದರಿ ಶೌರಿ ಸೋದರಿ. ಶಾಂಭವಿ, ಪ್ರಾಣೇಶ್ವರ, ಸತ್ವಾಶ್ವ ನವಚಲ್ವದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನ ತೋರುವುದು. ದೇವ, ಬೆಂಗದಿರನಾಗಿದ್ದರೆ ಬರುತ್ತಿತ್ತು ಬೆಳದಿಂಗಳು, ಬೆಂಗದಿರನಾಗಿದ್ದರೆ ಬರುತ್ತಿತ್ತು ಬಿಸಿಲು. ಅವರಿವರಿಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯ. ನಿಜ, ಶೌರ್ಯ ಸುದರ್ಶನವೆಂದು ಆ ರಜತ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟೇ ಆದರೂ ಈ ಗೌರಿಯ ಸಹೋದರನಲ್ಲವೇ ದೇವ? ಎಷ್ಟಾದರೂ ಸಹೋದರನನ್ನು ಬಂಧಿಸಲು ನೀನಲ್ಲವೇ ಶೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ಎದುರು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳ. ಹಾಗೆ ಆಗಲಿ ಪ್ರಾಣೇಶ್ವರ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜಹರನ ಜಂಗಮ ರೂಪನ ಅಂಗಜಹರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬಂದಿರುವೆ. ಏನಾದ್ರೂ ಮಹತ್ತರವಾದ ಕಾರ್ಯ ಇರಲೇಬೇಕಲ್ಲವೇ? ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನಮ್ಮ ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳರಿಸುವೆಯಾ? ನಾನಾದರೂ ಏನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಯಾವಾಗಲೂ ಸಿರಿ ಸಂಪತ್ತನ್ನೇ ಹೊತ್ತುಕೊಂಡು ನೀನು ನಿನ್ನ ಮನೆಯಲ್ಲಿ ಭದ್ರವಾಗಿರುವೆ. ನನ್ನನ್ನು ನೋಡು, ನನ್ನ ಪತಿಯು ಈ ಗುಹೆಯಲ್ಲಿ ಬಿಟ್ಟು ತನ್ನ ಮನ ಬಂದಂತೆ ತನ್ನ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕೆಲಸದಲ್ಲೇ ನಿರತಕರಾಗಿರುವರು. ಹೇಳು ಸತಿ, ಹೇಳು. ಇನ್ನು ಏನೇನು ಹೇಳಬೇಕೋ ಎಲ್ಲವನ್ನೂ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯವು. ದೇವ, ಒಡ ಹುಟ್ಟಿದವರ ಬಾಂಧವ್ಯವು ರಕ್ತ ಸಂಬಂಧದಿಂದ ಕೂಡಿಕೊಂಡಿರುತ್ತದೆ. ಬಂಧು ಸೆರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನೇಕೆ ಉಣಿಸಬೇಕು ಪರಮಾತ್ಮ? ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಶ್ರೀಯರು ಲಗ್ನವಾದ ಪತಿಮನೆಯನ್ನೇ ಅತಿಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಿ ಪ್ರಾಯ. ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಅಲ್ಲದೆ ಪಂಚಪುರುಷದಿಂದ ನಿರ್ಮಿಸಿದ್ದರು ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯೇ ಮೇಲೆಂದು ಹೇಳುವರು. ಅದು ಎಷ್ಟೇ ಆದರೂ ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ಪರೇಶ? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೇ. ಕೇಳಿದೆಯ ಸತಿ ನಿನ್ನ ಸಹೋದರನ ಮಾತನ್ನ? ನಿನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಕನಕಮಯವಾದ ಈ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ.
ಆದರೂ ನಿನ್ನನ್ನು ನೋಡಿದ್ದಾಯಿತು. ಆ ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದ ರಭ್ಯ ಆ ಬ್ರಹ್ಮದೇವನು ಇಲ್ಲಿಗೆ ಬಾರಲೇ ಇಲ್ಲವಲ್ಲ? ಹತ್ತ ನೋಡು ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವುದು. ವರನಾಗಭೂಷಣ ನಂದಿ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ ದೇವಾ. ವರನಾಗಭೂಷಣ ನಂದಿ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ ದೇವಾ. ವರನಾಗಭೂಷಣ ನಂದಿ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ ದೇವಾ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ದರ್ಶನವಂತೂ ಅಪೂರ್ವವಾಗಿ ಹೋಯಿತು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಲ್ಲಿರುವರೆ ಬನ್ನಿ ಈ ಪೀಠವನ್ನು ಅಲಂಕರಿಸಿ. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು ಬ್ರಹ್ಮದೇವ? ದೇವದೇವ, ಸುರ ಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕಂಪಿಸುತ್ತಿರುವುದು. ಹೇಳಿದೆಯ ಸತಿ ಭಕ್ತರ ಭಿನ್ನಹವನ್ನ? ಇದೇನು ನನಗೆ ಹೊಸದಲ್ಲ ದೇವ. ಹೌದು ಪರಮೇಶ್ವರ, ಬ್ರಹ್ಮದೇವರ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವೊಂದನ್ನು ಪ್ರತಿಷ್ಠೆ ಮಾಡಬೇಕಿದ್ದರು. ಆದುದರಿಂದ ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯ ಸತಿ ಭಕ್ತರ ಭಿನ್ನಹವನ್ನ? ಇದೇನು ನನಗೆ ಹೊಸದಲ್ಲ ದೇವ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿ ಬೇಕೆಂದು ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಹಿಡಿದಂತಾಯಿತು. ಆಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧನವಿಲ್ಲ, ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ. ಅವರು ನಿನಗಿಂತಲೂ ನನಗೆ ಹೆಚ್ಚಿನ ಕರಯಿತರು. ನನಗಿಂತಲೂ ಭಕ್ತರೇ ಕರೆಯಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರುವಿರಿ? ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ, ಭಕ್ತರಿಂದ ಶರಣ ಸತಿ ಲಿಂಗಪತಿ ಎಂಬ ವೇದಘೋಷವನ್ನು? ಧನ್ಯಳಾದೆನು ದೇವ. ಹೌದು ಪರಮೇಶ್ವರ, ಅದಕ್ಕಾಗಿಯೇ ಶರವಣ ತೀರದಲ್ಲಿ ಶಿವ ಛತ್ರಯಾಗವನ್ನು ಮಾಡಲು ದೇವತೆಗಳು ಸೇರುತ್ತಿರುವರು. ನೀವು ಅಲ್ಲಿಗೆ ದಯಮಾಡಿಸಿ ನಮ್ಮ ಅಗ್ರಪೂಜೆಯನ್ನು ಪರಮೇಶ್ವರ, ತಡ ಮಾಡದೆ ಪಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡುವೆ. ಹೇ ಶಂಕರ, ದಯಾಕರ, ಪರಮೇಶ್ವರ, ಶಿವಶಂಕರ. ಹೇ ಪರಮೇಶ್ವರ, ದಯ ತೋರು ಹೇ ಶಂಕರ, ಎಲ್ಲ ಭವನಯ ಪರಿಹರಿಸು ಪರಮೇಶ್ವರ. ಹೇ ಪರಮೇಶ್ವರ,
ಪರಿಹರಿಸು ಪರಮೇಶ್ವರ. ಹೇ ಪರಮೇಶ್ವರ, ಭಕ್ತರ ಕಿಂಕರ ಮೇಲ ಸುಕಂದರ ಶಂಕರ ಶಿವಶಂಕರ. ಭಕ್ತರ ಶಂಕರ ನೀಲ ಸುಕಂದರ ಶಂಕರ ಶಿವಶಂಕರ. ಕರುಣೆಯ ತೋರೋ ಅಭಯವ ನೀಡು ಕಾಯೋ ಕರುಣಾ ಸಾಗರ. ಕರುಣೆಯ ನೀಡು ಕಾರುಣ್ಯ ತೋರೋ ಕಾಯೋ ಕರುಣಾ ಸಾಗರ. ಶಂಕರ ಶಿವಶಂಕರ ಶಂಕರ ಶಿವಶಂಕರ ಶಂಕರ ಶಿವಶಂಕರ. ದಯ ತೋರು ಹೇ ಶಂಕರ, ಎಲ್ಲ ಮನದನು ತಾಪವ ಪರಿಹರಿಸೋ. ಹೇ ಜಗದೀಶ್ವರ, ಈ ಕಲಾಧೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡುವೆನು ದೇವಾ, ಬೇಡುವೆನು. ಶಾಂತನಾಗು ಚಂದ್ರಮ. ಶಾಂತಿ ಇನ್ನೆಲ್ಲಿಂದ ಬಂತು ದೇವ ನನಗೆ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಜ್ವಾಲೆಯಂತೆ ಉರಿಯುತ್ತದೆ ನನ್ನ ಹೃದಯಾಗ್ನಿಯು. ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ? ಯಾರಿಂದ ನಡೆಯಿತು? ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು ದೇವಾ, ಬೇಡುವೆನು. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾ ಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಅನೇಕ ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸಿರುವೆನ ದಕ್ಷ ಶಾಪ ವಿಮೋಚನೆಯನ್ನ. ಚಂದ್ರಮ, ನಿನ್ನ ದಿನಚರಿಯ ಗಗನ ಮಾರ್ಗದಲ್ಲಿ ಪ್ರತಿದಿನ ಒಂದೊಂದು ಕಳೆ ಹೆಚ್ಚಾಗಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಶಿವೋಹಂ. ಧನ್ಯನಾದನು ದಯಾಕರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮ ದೇವತೆಗಳೇ, ಕಂಡಂತಾಯಿತೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನ. ಆದರೂ ಪಾವನವಾದ ನೀ ಚಂದ್ರಮನು ತಮ್ಮ ದರ್ಶನದಿಂದ ದೇವ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯವಂತರು. ಎರಡನೆಯದಾಗಿ, ಒಂದೇ ಕಾಲದಲ್ಲಿ 3 ಮೂರ್ತಿಗಳ ಕರುಣೆಯನ್ನು ಪಡೆದ ನಾನು ದಕ್ಷ ಶಾಪದಿಂದ ರಹಿತನಾದೆನು. ಭೂತೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರುವ ಕರೆಯುಂಟು. ಆಗಬಹುದು. ಮಹಾದೇವ ಮಹಾದೇವ, ನಾಟಕಲಾ ಚತುರನೇ ಶಿವನೇ, ತಾಂಡವನು ಪ್ರತಿ ಜಗಲ ಬೆಳಗಿಸುವ ನಾಟಕಲಾ ಚತುರನೇ ಶಿವನೇ. ಮಹಾದೇವ ಮಹಾದೇವ, ನಾಟ್ಯ ಕಲಾ ಚತುರನೇ ಶಿವನೇ, ತಾಂಡವನು ಪ್ರತಿ ಜಗವ ಬೆಳಗಿಸುವ ನಾಟ್ಯ ಕಲಾ ಚತುರನೇ ಶಿವನೇ. ಮಹಾದೇವ ಗಣಪ ಸ್ವರೂಪನ ಹೋಂಕಾರ ನಾದ, ಗಣಪ ಸ್ವರೂಪನ ಹೋಂಕಾರ ನಾದ, ಸಪ್ತ ಸ್ವರಗಳಿಂದ ಕೂಡಿದ ನಾದ. ಸಪ್ತ ಸ್ವರಗಳಿಂದ ಕೂಡಿದ ನಾದ, ನಗರಾಜ ಪ್ರಿಯ ಕೂಡಿದ ನಾದ.
ದಯಾಳುವ ಬೇಡಿದ ಪದ ಕೊಡುವ ದಯಾಳುವ ನಾಟಕಲಾಟ ತುತನೆ ಶಿವನೇ ತಾಂಡವನು ಜಗವದಲ್ಲಿರುವ ನಾಟಕಲಾಟ ತುತನೆ ಶಿವನೇ ಮಹಾದೇವ. ದಕ್ಷ ಬ್ರಹ್ಮನ ಶಾಪದಿಂದ ನಲ್ಲುತ್ತಿರುವ ಚಂದ್ರಮನ ವ್ಯಾಕುಲವೆಲ್ಲವೂ ಶಂಕರನು ಚಂದ್ರಮನಿಗೆ ದಕ್ಷ ಶಾಪ ವಿಮೋಚನೆಯೂ ಮಾಡಿದನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಶಿವನೇ ತನ್ನ ಶಾಪಾತನೆಂದು ದೇವರನ್ನು ಅಟ್ಟಾಸದಿಂದ ಬೀಳುತ್ತಿರುವ. ಈಗಾಗಲೇ ದೇವತೆಗಳು ಸತ್ರ ಪೂಜೆಯನ್ನು ಮಾಡಿ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಲು ಹಣೆ ಮಾಡುತ್ತಿರುವನು. ಅದಕ್ಕಾಗಿ ಬ್ರಹ್ಮನು ಸುದ್ದಿಯನ್ನು ತಂದಿರುವನು. ಈಗ ಶ್ರೀಮನ್ನಾರಾಯಣನು ಪರಮೇಶ್ವರನನ್ನು ಶರವಣ ತೀರದಲ್ಲಿ ನಡೆಯುವ ಸತ್ಯಯಾಗಕ್ಕೆ ಕರೆದುಕೊಂಡು ಭೃಗು ಋಷಿ ಆಶ್ರಮದ ಮಾರ್ಗವಾಗಿ ಹೊರಟಿರುವನು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷ ಅಹಂಕಾರಕ್ಕಿಂತ ಸಾಸಿರ ಪಾಲು ಹೆಚ್ಚಾಗಿ ನಡುಗು ಕಣ್ಣುಗಳಿದ್ದು ಮೆರೆಯುತ್ತಿರು. ಇದನ್ನು ನಾನೀಗಲೇ ಹೋಗಿ ಮುಂದೇನಾಗುವುದೋ ಅದನ್ನು ತಿಳಿದುಕೊಂಡು ಮುಂದಿನ ಕಾಲದಲ್ಲಿ ವರ್ತಿಸುವುದು. ಮಹಾದೇವ ಮಹಾದೇವ. ಪ್ರಣವ ಸ್ವರೂಪನ ಓಂಕಾರನಾದ ಪ್ರಣವ ಸ್ವರೂಪನ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಗರಾಜ ಪ್ರಿಯ ಕೂಡಿದ ನಾದ ನಗರಾಜ ಪ್ರಿಯ ಕೂಡಿದ ನಾದ ಕೊಡುವ ದಯಾಳುವ ಬೇಡಿದ ಪದ ಕೊಡುವ ದಯಾಳುವ ನಾಟಕಲ ಶಿವನೇ ಶಿವನೇ ತಾಂಡವನು ಜಗವದಲ್ಲಿರುವ ನಾಟಕಲ ಶಿವನೇ ಶಿವನೇ ಮಹಾದೇವ ಮಹಾದೇವ. ಮಹದಾಚರ್ಯ ತೋರ್ಪುದು ಮನ ಮುನಿಯ ಆಶ್ರಮವಿದೆ ಮಹದಾಚರ್ಯ ತೋರ್ಪುದು ತಣ್ಣನೆ ಬೀಸುವ ತಂಗಾಳಿ ಪುಷ್ಪಾಕಾರದಿ ಬೀಸುತ್ತಲಿಗುವುದು ತಣ್ಣನೆ ಬೀಸುವ ತಂಗಾಳಿಯು ಪುಷ್ಪಾಕಾರದಿ ಮಿಂಚುತ್ತಲಿ ಪಾದದ ನೇತ್ರವು ಉರಿಯುತ್ತಲಿದೆ ಪಾದದ ನೇತ್ರವು ಉರಿಯುತ್ತಲಿದೆ ಪಾದದ ನೇತ್ರವು ಉರಿಯುತ್ತಲಿರುವುದು ಪಾದದ ನೇತ್ರವು ಉರಿಯುತ್ತಲಿದೆ ಏನಿ ಮಹದಾಚರ್ಯ ತೋರ್ಪುದು ಮನ ಮುನಿಯ ಆಶ್ರಮವಿದೆ ಮಹದಾಚರ್ಯ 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 ತೋರ್ಪುದು.
ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಈ ದಿನ ಉಷ್ಣಾಕಾರವಾಗಿ ಬೀಸುತ್ತಿರುವನಲ್ಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದಲ್ಲ. ಅದು ಆ ಗಂಧರ್ವಪತಿಯಾದ ವಸುಂಧರವನು ಇತ್ತಲೇ ಬರುತ್ತಿರುವನು. ಬರಲಿ ಬರಲಿ. ವನವನೋಡ ಮನಗೆ ಮೋದ ವನವನೋಡ ಮನಗೆ ಮೋದ ಮನೆ ನಮಸ್ಕರಿಸುವೆನು. ಭಾವ ಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವದ್ದಂತೆ ತೋರುತ್ತಿರುವುದಲ್ಲ. ಭೃಗುದೇವ, ಜಗದೀಶ್ವರನು ಜನನೀಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನು ಮಹೇಂದ್ರನಿಂದ ಅಮೃತದ ಕಳತವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ಓ ಸುಂದರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ನಿರತನಾಗಿರುವೆ. ಭೃಗುದೇವ, ಶ್ರೀಮನ್ ನಾರಾಯಣನು ಶಿವನಾಮ ಸುಧಾಮೃತವೆಂಬ ಅಮೃತದ ಕೊಡವನ್ನು ತೆಗೆದುಕೊಂಡು ಹೋಗುತ್ತಿರುವುದು, ಅದನ್ನು ಸೇವಿಸುವುದಕ್ಕಾಗಿ ನಾನು ಹೊರಟಿರುವೆನು. ಈ ವಿಷಯವು ತಮಗೆ ತಿಳಿಯದೆ? ತಿಳಿದಿದ್ದರೂ ಇರಬಹುದು, ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ದೇವತೆಗಳು ಊಡಿರುವ ಇದೊಂದು ಆಟಗಾರನೇ. ಛತ್ರಯಾಗ ಎಂದರೇನು, ದೇವತೆಗಳೆಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಾಗದವನು ಗಗನಕ್ಕೆ ಹೋದ ಅಂಬಲಿಸಿದಂತಾಯಿತು ಈ ದೇವತೆಗಳ ಮನೋರಥ. ಭೃಗುದೇವ, ಆ ಪರಶಿವನೇ ಅಲ್ಲಿ ಅಗ್ನಿಪೂಜೆಯನ್ನು ವಹಿಸಿಕೊಂಡಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ ಅಲ್ಲದೆ ಅವನ ಕೃಪೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ರೂಪದಲ್ಲಿ ನೋಡಬೇಕಾದ ವಿಷಯವೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ಈಶ್ವರನು ಪರದೇಶಿ, ಆದ್ದರಿಂದಲೇ ಅವನಿಗೆ ಮನ್ನಣೆ ತೆಗೆದಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ಅಂಗಿಲ್ಲ. ಹಬ್ಬದ ದಿವಸ ಹಗಲಿರಳೆನ್ನದೆ ಕೂಗಿ ಸುತ್ತುತ್ತಿರುವ ಬಾಯುವೆ ರಾಟ ಎಂದದೆ ವಿಷಮ ಸಂಸಾರದ ಅಂಗಿಲ್ಲ ಆ ಪರದೇಶಿಗೆ. ಆ ಪರದೇಶಿಯ ಸುಖವನ್ನು ಬಯಸುವವರಿಗೆ ಮಾತ್ರ ಆ ಪರದೇಶಿಯಾದ ಪರಶಿವನು ಧನ್ಯನಾಗುವನು. ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸುವೆಯು ಕೊಡನಾದಂತೆ, ಘೋಷವಾದ ತಿರಂಜಲವು ಪಿಪಿಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ಯಕಚಿತ್ ಆ ಪರಶಿವನೋರ್ವ ನಿನಗೆ ಆತ್ಮನು. ಭೃಗುದೇವ, ರಸದಲ್ಲಿ ಇಕ್ಷು, ವಿಷಯದಲ್ಲಿ ಆಲಾಹಲ ಎಂಬ ಹೆಸರಾಂತ ಪರಶಿವನನ್ನ ನಿಂದಿಸಬಾರದು. ನನಗಿನ್ನು ಕಾಲಾತೀತವಾಯಿತು, ನಾನಿನ್ನು ಹೊರಡುವೆನು. ಛತ್ರಯಾಗ ಎಂದರೇನು, ದೇವತೆಗಳೆಂದರೇನು? ಛತ್ರಯಾಗ ಎಂದರೇನು,
ದೇವತೆಗಳೆಂದರೇನು? ಕ್ಷತ್ರಯಾಗ ಎಂದರೇನು? ದೇವತೆಗಳೆಂದರೇನು? ಕಾಮಕ್ಕೆ ಕಣ್ಣೆರಡು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವನೋ ವೈದಿಕನಾದ ಬ್ರಹ್ಮ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಯಾವಾಗಲೂ ಜಗತ್ರಯದಲ್ಲಿ ಮೊಡಗಿರುವನೋ ವಿಷ್ಣು. ಇನ್ನು ಇವರುಗಳು ಕ್ಷತ್ರಯಾಗದಲ್ಲಿ ತಮ್ಮ ಹೆಂಡತಿಯರನ್ನು ಮೆಚ್ಚಿಸಲು ಬರುತ್ತಿರುವರಂತೆ. ಬರಲಿ ಬರಲಿ, ಸಹಸ್ರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ತಾಕತೈ ದಿಮಿತೈ ನಿಂತಿರುವ ಪರಶಿವನನ್ನು ಕ್ಷತ್ರಯಾಗದ ಅಗ್ರ ಪೂಜೆಗೆ ಕರೆದುಕೊಂಡು ಬರುತ್ತಿರುವರಂತೆ. ಬರಲಿ ಬರಲಿ, ಅವನಿಗೆ ಆನೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಅವನು ನನಗೆ ಸರಿಸಬಾರದು. ಅದರಲ್ಲಿಯೂ ಹೆಚ್ಚಿನ ಅಧಿಕಾರ ನನಗೇ ಇದೆ. ಇನ್ನು ಆ ವಿಷ್ಣುವನ್ನು ವಿವೇಕಿಸಿ ನೋಡಿದರೆ ಅವನು ನನಗೆ 2ನೇ ಮೂರ್ತಿಯಾಗಿರುವನು. ಇನ್ನು ಬ್ರಹ್ಮನಾದರೂ ಸಾಮಾನ್ಯ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮನ ಮೊದಲಾದವರು ನನಗೆ ಶಿಷ್ಯರು. ಇನ್ನು ದಕ್ಷನೇನಾದರೂ ಅಲ್ಲಿಗೆ ಹೋದರೆ ನನಗೂ ಹೋಗುವ ಸಮಯ ಉಂಟು. ಏಕೋ ಈ ದಿನ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿರುವುದಲ್ಲ. ಇರಲಿ, ಅಲ್ಲಿ ಕಾಣುತ್ತಿರುವ ಶಿಲಾತಲ್ಪದ ಮೇಲೆ ಸ್ವಲ್ಪ ಕಾಲ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯ ಕಾಣ್ಬುದ ನಂದನವೋ. ಪರಮೇಶ್ವರ ನಾರಾಯಣ. ರಜತಾದ್ರಿವಾಸ ರಮ್ಯ ಕಾಣ್ಬುದ ನಂದನವೋ. ಅಗ್ರ ಪೂಜಾ ಹರನೆ ಬಾರೈ, ಅಗ್ರ ಪೂಜಾ ಹರನೆ ಬಾರೈ. ರಜತಾದ್ರಿವಾಸ ರಮ್ಯ ನಂದನವೋ. ಭೃಗು ಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ. ನಾರಾಯಣ. ಭೃಗು ಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ. ಲೀಲಾ ಮೇಘ ಶ್ಯಾಮ ನೋಡೈ, ಲೀಲಾ ಮೇಘ ಶ್ಯಾಮ ನೋಡೈ. ಭೃಗು ಮೌನಿ ನೇತ್ರ ರಮ್ಯ ಕಾಣುವ ಯೋಗಿ ಚರಣದಲ್ಲಿ. ನಿಜ ಯೋಗ ಭಕ್ತಿ ನಾಗಭೂಷಣ್ ಯಾಗ ಭಾಗವನ್ನು ಕರುಣಿಸುನೆ. ನಾರಾಯಣ. ನಿಜ ಯೋಗ ಭಾಗ್ಯದಿ ನಾಗಭೂಷಣ್ ಯಾಗ ಕರುಣಿಸುನೆ. ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ, ಗಂಗಧರ ಭೃಂಗಿವರ ಗಂಗಧರ ಲಿಂಗಧರ. ತ್ರಿವಾಸ ರಮ್ಯ ಕಾಣುವ ನಿಜ ಭಕ್ತನಾದವರ ವಿಷ್ಣು ನೀನು, ನಿಜ
ಪರಮೇಶ್ವರ. ಅಲ್ಲಿ ನೋಡು, ಈ ವನಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಕೇಶ ರಾಶಿಯನ್ನು ಒಣಗಿಸಲೋಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಮಾತ್ರ ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಆ ಸರೋವರದಲ್ಲಿ ಈಜಾಡಿ ತನ್ನ ತನು ತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರು ನೋಡುತ್ತಿರುವರೋ ಏನಂತೆ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿಂದ ಕೂಡಿದ ಅರ್ಧ ಶರೀರವು ಮಾತ್ರ ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ನಾರಾಯಣ ಶಿವದೇವ, ಈ ಪ್ರಪಂಚದಲ್ಲಿ ಸಂಗತಿ ಏನಿರುವುದು? ಹೃದಯದಲ್ಲಿ ಮನೆಯಿರುವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ನಾರಾಯಣ. ಕಾಡಿನಲ್ಲಿ ಸಂಚರಿಸುವ ಘನಗಂಭೀರವಾದ ಸಿಂಹವು ಮದಿಸಿದ ಆನೆಯ ಮಸ್ತಕವನ್ನು ಪಡೆದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನೋ ಭೃಗುದೇವ. ಗರ್ವದ ರೂಪವೇ ಮದ ಅಹಂಕಾರ ದೇವತನ್ನೇ ಸರಸವಿರುವನ ಭೃಗುದೇವ. ಹೇಗಾಗಲಿ ಬನ್ನಿ ಎಚ್ಚರಿಸೋಣ. ಎಚ್ಚರಿಸಿ. ಎಚ್ಚರವಾಯಿತೇ ಭೃಗುದೇವ? ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿಯೇ ಇರುವನು. ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ? ಅವನೇ ಪರಮಾತ್ಮನಾದ ಪರಶಿವನು. ಸ್ವಲ್ಪ ಸೇನ, ಪರಮಾತ್ಮನಾರು ಪರಶಿವನಾರು, ನೀವಿನ್ನು ಚಿಕ್ಕವರು, ನಿಮಗಾವುದು ತಿಳಿಯದು. ಅದಿರಲಿ, ಎಲ್ಲಿಗೋ ಬಲು ಸಂಭ್ರಮದಿಂದ ಹೋಗುತ್ತಾ ಬಂದು ಎಲ್ಲಿ ಕುಳಿತಿರಲ್ಲ? ದೇವಗಂಧರ್ವರು ಶರವಣ ತೀರದಲ್ಲಿ ಶಿವ ಸತ್ರಯಾಗವನ್ನು ಮಾಡಲು ಸೇರುತ್ತಿರುವರು. ಅಲ್ಲಿಗೆ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವೆನು. ಭೃಗುವರ ನಿಮ್ಮಯ ಮೃತರ ಚರಣ ಕಾಣುತ್ತಲಿರುವುದು ರಾಜಸದಿ. ಭೃಗುವರ ನಿಮ್ಮಯ ಮೃತರ ಚರಣ ಕಾಣುತ್ತಲಿರುವುದು ರಾಜಸದಿ. ಚರಣಾನಯನವು ಹೊಳೆಯುತ್ತಲಿರುವುದು ಚರಣಾನಯನವು ಹೊಳೆಯುತ್ತಲಿರುವುದು ರವಿವರ ತೇಜದಿ ತವ ಚರಣಾಲಿ. ರವಿವರ ತೇಜದಿ ತವ ಚರಣಾಲಿ. ಭೃಗುವರ ನಿಮ್ಮಯ ಚರಣ ಕಾಣುತ್ತಲಿರುವುದು ರಾಜಸದಿ. ಹೀಗೆಯೇ ದಾರಿಯಲ್ಲಿ ಹೋಗುತ್ತಾ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಮಲಗಿರುವ ನಿಮ್ಮ ಹತ್ತಿರ ಕುಳಿತುಕೊಂಡೆನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನು ಉಂಟು ಮಾಡಿದ ನಿಮ್ಮ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣವನ್ನು ಹೊತ್ತಿ ಮುಂದಕ್ಕೆ ಸಾಗುವೆನು. ನಿನ್ನ ವಿವೇಕಕ್ಕೆ ಮೆಚ್ಚಿದರು ಲಕ್ಷ್ಮೀಶ. ಕೊಂಡನಿ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ ಸದಾಶಿವನ ಹಣೆಗಂಡಿಗಿಂತಲೂ ಪವಿತ್ರವಾದ ನನ್ನ ಪಾದವನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೈ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ? ಓಹೋ,
ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕ ರೈತರೊಡನೆ ಮಾತನಾಡಲು ಸಾಧ್ಯವಿಲ್ಲ. ಓಹೋ, ನೀನು ಬಲು ಜಾಣನೋ? ನನ್ನೊಡನೆ ಮಾತನಾಡುತ್ತಿರುವ ನಾರಾಯಣನು ನಾನು ವಿವೇಕರಹಿತರೋ? ಅದನ್ನು ನೀನೇ ವಿವೇಕಿಸಬೇಕು ಋಷಿಯೇ. ಕೇಳು, ಕಾಡಿನಲ್ಲಿ ಬೆಳೆದ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನೆಂಬ ಪರೆಯ ಮೇಲೆ ಭಯಂಕರವಾದ ಆವಿನ ಮೈಬಣ್ಣವನ್ನು ಮುಚ್ಚಿರುವ ಉತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನೇ ಮುಚ್ಚುವುದು. ಯಾವಾಗಲೂ ಮಮತೆಯಿಂದ ತರೆಗೆ ಎಲೆಗಳನ್ನು ತಿನ್ನುತ್ತಿದ್ದ ಮೇಕೆಯು ತುಪ್ಪದ ಸವಿಯನ್ನು ಸವಿಯಬಲ್ಲದೆ. ಮಹಾತ್ಮ ಭೃಗುಋಷಿಯೇ ಎಂದು ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನ ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರಿವಿನಲ್ಲಿ ನೀನು ಕರನ ಕಳೆ ಕಾಣುವುದು. ಅರಿವಿನಲ್ಲಿ ನೀನು ಕರನ ಕಳೆ ಕಾಣುವುದು. ಪರೆಲೆಗಿದು ರಾಜಸವು ವರಮುನಿಗೆ ಬಿಟ್ಟು ಮನವಿ. ಅರಿವಿನಲ್ಲಿ ನೀನು ಕರನ ಕಳೆ ಕಾಣುವುದು. ಅರಿವು ಮರೆವೆಗಳೆಲ್ಲ ಮರೆತು ಜ್ಞಾನದಿಯೇ. ಅರಿವು ಮರೆವೆಗಳೆಲ್ಲ ಮರೆತು ಜ್ಞಾನದಿಯೇ. ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ಅರಿವು ಮರೆವೆಗಳೆಲ್ಲ ಅರಿತು ಕಾಣದಿ ಮುನಿಯೇ. ತೆರೆದು ನೋಡುತ್ತ ಮನದ ಉರಿತವನು ಬಿಡು. ಅರಿವಿನಲ್ಲಿ ನೀನು ಕರನ ಕಳೆ ಕಾಣುವುದು. ಮರೆವೆಗಿದು ರಾಜಸವು ವರಮುನಿಗೆ ಬಿಡು ಮನದಿ. ಅರಿವಿನಲ್ಲಿ ನೀನು ಕರನ ಕಳೆ ಕಾಣುವುದು. ಆದ್ದರಿಂದ ಕಣ್ತೆರೆದು ನೀ ನೋಡು, ನಿನ್ನ ಆತ್ಮನಲ್ಲಿ ಆತ್ಮನಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ತಲೆಬಾಗಿ ಸುಖಿಯಾಗು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಏನೋ ಆ ನಿನ್ನ ದೊಡ್ಡ ಗಣಗಳಿಗೆ ಕೈಲಾಸದಲ್ಲಿ ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಈ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದಲ್ಲಿ ಹಣ್ಣು ಬೀಳುವುದಿಲ್ಲ. ನಾನು ಹೊರಡುವೆನು ಒಂದೆರಡು ಗಳಿಗೆಯಲ್ಲಿ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನದಲ್ಲಿರುವ ಭೃಗುದೇವ. ಬಾ ಕೌಸ್ತುಭಧಾರಿ, ತೊಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುಮನಿಗೆ. ಸಾಕು, ಬಾಯಿ ಮುಚ್ಚು ದಿಗ್ದರ್ಶಕ. ಮುನಿಗೆ ವಂಚನೆ ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನದಲ್ಲಿರುವ ಭೃಗುದೇವ. ನೀನಾದೇ ಏಕ ಭೃಗುದೇವ ಅಗ್ನಸ್ಥಾನದಲ್ಲಿ. ನೀನೋರ್ವ ರಾಕ್ಷಸರಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ಕಂಡರೆ ನೀನೋರ್ವ ಶಿವಯೋಗಿ ಅಂತ ಕಾಣದೆ. ಆದರೆ
ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಈ ಎರಕವಾಗಿದ್ದ ನನ್ನ ಪಾದ ಅಂಗುಳಿಯ ನೇತ್ರವನೇಕೆ ಕೀರ್ತಿಸದೆ ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ. ಭೈರವಿ ಇದು ಮೋಸವಲ್ಲ. ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಅಹಂಕಾರವನ್ನು ಮಾಡಿದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ್ತ ಧಿಕ್ಕಾರ ಧನುಜಾಂತಕ ವೈಲಯದಲ್ಲಿ ಧಿಕ್ಕಾರ ಧನುಜಾಂತಕ ಧಿಕ್ಕಾರ ಧನುಜಾಂತಕ ವೈಲಯದಲ್ಲಿ ಧಿಕ್ಕಾರ ಧನುಜಾಂತಕ ಪದವನ್ನು ಬಂಧಿಸುವ ಪದವನ್ನು ಬಂಧಿಸುವ ಸಂಧಾನದಲ್ಲಿ ನೀನು ಸಿದ್ಧಸದೆ ನೇತ್ರವನ್ನು ಸಂಧಾನದಲ್ಲಿ ನೀನು ಸಿದ್ಧಸದೆ ನೇತ್ರವನ್ನು ಧಿಕ್ಕಾರ ಧಿಕ್ಕಾರ ಭೂದೇವ ನಿನ್ನನು ಭೂದೇವ ನಿನ್ನನು ಸುರಿಸುವುದು ಸಲ್ಲುವೆ ಸರಪುರದು ಬಂಧಿಸುವೆ ಸುರಿಸುವುದು ಸಲ್ಲುವೆ ಸರಪುರದು ಬಂಧಿಸುವೆ ಧಿಕ್ಕಾರ ವೈಲಯದಲ್ಲಿ ಧಿಕ್ಕಾರ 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 ಧನುಜಾಂತಕ. ಯಾವ ಮಹಾತ್ಮ ಋಷಿ ತನ್ನ ಮಹತ್ವಾಕಾಂಕ್ಷೆಯನ್ನು ನೆರವೇರಿಸಿಕೊಳ್ಳಲು ಒಂದು ಉಗ್ರವಾದ ತಪಸ್ಸನ್ನು ಗೈದಿರುವನು ಅಂತಹ ಗೋಪಾಟಿಯ ಏಕಭಾವಕ್ಕೆ ನೀವೆಲ್ಲರೂ ಆವಿರ್ಭಾಗ. ನೀಲಮೇಘ ಶ್ಯಾಮನಾಗಿ ಆಸ್ತವಸ್ತುಗಳಿಗೆ ದೇವನಾಗಿ ಅಷ್ಟಮಹಾಲಕ್ಷ್ಮಿಯಿಂದ ಪರಿಶೋಭಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು ಅದೇ ಈ ಭೃಗುದೇವ ಶಾಪ ಗುರುದೇವ, ನಿನಗೆ ನೀನೇ ಗುರುವೆಂದು ಅಹಂಕಾರ ಪಡುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ನನಗೆ ಯಾವ ತೊಂದರೆಯೂ ಇಲ್ಲ.